ಎಲ್ಲರಿಗೂ ನಮಸ್ಕಾರ. ಎಸ್ ಎಚ್ ಆರ್ ಎಫ್ ಯೂಟ್ಯೂಬ್ ಚಾನೆಲ್ನ ಎಲ್ಲ ವೀಕ್ಷಕರಿಗೂ ಸುಸ್ವಾಗತ. ಇಂದು ಹೊಟ್ಟೆಯ ಉಸಿರಾಟದ ಅಭ್ಯಾಸ. ನಮ್ಮ ಚಾನೆಲ್ನಲ್ಲಿ ನೀವು ಹಲವಾರು ಉಪನ್ಯಾಸಗಳನ್ನು ಕೇಳಿದಿರಿ. ಮನಃಶಾಂತಿಗಾಗಿ ಯೋಗ, ಏಕಾಗ್ರತೆಗಾಗಿ ಯೋಗ, ಪ್ರಾಣಾಯಾಮದ ಮಹಿಮೆ, ಸುಖ ನಿದ್ರೆಗಾಗಿ ಯೋಗ, ಈ ಎಲ್ಲ ಉಪನ್ಯಾಸಗಳಲ್ಲಿ ಡಾಕ್ಟರ್ ವಿವೇಕ್ ಅವರು ತಮ್ಮ ಮಾತಿನಲ್ಲಿ ಹೊಟ್ಟೆಯ ಉಸಿರಾಟದ ಮಹಿಮೆಯ ಬಗ್ಗೆ ಹೇಳಿದ್ದಾರೆ. ನೀವೆಲ್ಲರೂ ಕೇಳಿದಿರಿ. ಕೇಳದೇ ಇರುವವರು, ಆಲಿಸದೇ ಇರುವವರು ಆ ಉಪನ್ಯಾಸಗಳನ್ನು ಮತ್ತೊಮ್ಮೆ ಆಲಿಸಬೇಕು. ಹೊಟ್ಟೆಯ ಉಸಿರಾಟದ ಅಭ್ಯಾಸದಿಂದ ಏನೇನು ಲಾಭ, ಆರೋಗ್ಯದ ಬಗ್ಗೆ ಮೇಲೆ, ಉಸಿರಾಟದ ಮೇಲೆ, ಮನಃಶಾಂತಿಯ ಮೇಲೆ, ದೈನಂದಿನ ದಿನಚರಿಯಲ್ಲಿ ದಿನಚರಿಯ ಒತ್ತಡವನ್ನು ನಿವಾರಿಸುವಲ್ಲಿ ಏನೆಲ್ಲ ಲಾಭ ಎನ್ನುವುದನ್ನು ಹೇಳಿದ್ದಾರೆ. ಈಗ ಅದರ ಅಭ್ಯಾಸವನ್ನು ಮಾಡೋಣ. ಸಾಮಾನ್ಯವಾಗಿ ಕುಳಿತ ಸ್ಥಿತಿಯಲ್ಲೂ ಕೂಡ ಹೊಟ್ಟೆ ಉಸಿರಾಟ, ನೀವು ಆಫೀಸಲ್ಲಿದ್ದಾಗ ಸಮಯ ಸಿಕ್ಕಾಗ ಒಂದು 5 ಬಾರಿ ದೀರ್ಘ ಉಸಿರಾಟದೊಂದಿಗೆ ಹೊಟ್ಟೆಯ ಚಲನೆಯೊಂದಿಗೆ ಅಭ್ಯಾಸವನ್ನು ರೂಢಿ ಮಾಡಬಹುದು. ಮನೆಯಲ್ಲೇ ಇದ್ದಾಗ ಅಥವಾ ಯೋಗದ ಅಭ್ಯಾಸದ ಜೊತೆಗೆ ಸೇರಿಸಿಕೊಂಡಾಗ ಶವಾಸನ ಸ್ಥಿತಿ ಉತ್ತಮ. ಕಾಲುಗಳನ್ನು ಚಾಚಿ ಮಲ್ಕೊಳ್ಳೋದು, ನೆಲದ ಮೇಲೆ ಮಲ್ಕೊಳ್ತೀವಿ, ಎರಡು ಕಾಲುಗಳನ್ನು ಹಾಗೆ ಮುಂದೆ ಚಾಚಿಕೊಳ್ತೀರಿ, ಬೆನ್ನಿನ ಮೇಲೆ ಮಲ್ಕೊಳ್ಳೋದು. ಶವಾಸನದ ಅಭ್ಯಾಸ ನೀವು ಈಗಾಗಲೇ ತಿಳ್ಕೊಂಡಿದ್ದೀರಿ. ಪೂರ್ಣ ವಿಶ್ರಾಂತ ಸ್ಥಿತಿಯಲ್ಲಿ ದೇಹವನ್ನು ನೆಲದ ಮೇಲೆ ಸಡಿಲ ಬಿಡುವುದು, ಕಾಲುಗಳು ಸ್ವಲ್ಪ ದೂರ ಇರಲಿ, ಕೈಗಳು ದೇಹದಿಂದ ಸ್ವಲ್ಪ ದೂರ, ಅಂಗೈಗಳು ಆಕಾಶದ ಕಡೆಗಿರಲಿ, ಬೆರಳುಗಳನ್ನೆಲ್ಲ ಸಡಿಲ ಮಾಡಿ, ಬೆರಳುಗಳಲ್ಲಿ ಬಿಗಿತ ಬೇಡ, ದೇಹದ ಭಾಗಗಳಲ್ಲಿ ಬಿಗಿತ ಬೇಡ, ಕಾಲಿನಿಂದ ತಲೆಯವರೆಗೂ ದೇಹದ ಎಲ್ಲ ಅಂಗಾಂಗಗಳನ್ನು ವಿಶ್ರಾಂತ ಸ್ಥಿತಿಯಲ್ಲಿಸಿದ್ದೇವೆ, ಶಿಥಿಲಗೊಳಿಸಿದ್ದೇವೆ. ಈಗ ಗಮನವನ್ನು ಉಸಿರಾಡದ ಕಡೆಗೆ ತರೋಣ. ಮೂಗಿನ ಎರಡೂ ಹೊಳ್ಳೆಯ ಮೂಲಕ ದೀರ್ಘ ಉಸಿರನ್ನು ಒಳಗೆ ತಗೊಳ್ಳೋದು, ಪೂರ್ತಿ ಉಸಿರನ್ನು ಹೊರಗೆ ಬಿಡು. ಎರಡು ಮೂರು ಬಾರಿ ಈ ರೀತಿ ದೀರ್ಘ ಉಸಿರಾಟದ ನಂತರ ಗಮನವನ್ನು ಹೊಟ್ಟೆಯ ಭಾಗಕ್ಕೆ ತರೋಣ. ನೀವೀಗ ಹೊಟ್ಟೆಯ ಚಲನೆಯನ್ನು ಗುರುತಿಸಿಕೊಳ್ಳೋದಕ್ಕಾಗಿ ಬಲಗೈಯನ್ನು ಹೊಟ್ಟೆಯ ಮೇಲೆ ಇಟ್ಕೊಳ್ಳೋಣ. ಉಸಿರು ತಗೊಳ್ತಾ ಹೊಟ್ಟೆಯ ಭಾಗವನ್ನು ಪೂರ್ತಿ ಉಬ್ಬಿಸಿಕೊಳ್ಳಬೇಕು. ಉಸಿರನ್ನು ಬಿಡ್ತಾ ಹೊಟ್ಟೆಯ ಭಾಗವನ್ನು ಒಳಕ್ಕೆ ಇಳಿಸುವುದು ಅಥವಾ ಕೈಯಿಂದ ಸ್ವಲ್ಪ ಹೊಟ್ಟೆಯನ್ನು ತಳ್ಳೋದು. ಅಭ್ಯಾಸಕ್ಕೆ ಬರೋಣ. ಉಸಿರು ತಗೊಳ್ಳಿ, ಹೊಟ್ಟೆಯ ಭಾಗವನ್ನು ಪೂರ್ತಿ ಉಬ್ಬಿಸಿಕೊಳ್ಳಿ. ಉಸಿರು ಬಿಡ್ತಾ ಹೊಟ್ಟೆಯ ಭಾಗವನ್ನು ಸಿಡಿಲಿಸಿ, ಪೂರ್ಣ ಹೊಟ್ಟೆಯ ಭಾಗ ಒಳಕ್ಕೆ ಇಳಿಯುತ್ತದೆ, ಒಳಗಿನ ಗಾಳಿ ಪೂರ್ತಿ ಹೊರಗೆ ಸಾಗಿಸುವುದು. ಮತ್ತೊಂದು ಬಾರಿ ಉಸಿರು ತಗೊಳ್ಳಿ, ಪೂರ್ಣ ಉಸಿರನ್ನು ಹೊರಗೆ ಬಿಡುವುದು. ಅದೇ ರೀತಿ ಅಭ್ಯಾಸವನ್ನು ಮುಂದುವರಿಸೋಣ. ಉಸಿರು ತಗೊಳ್ತಾ ಹೊಟ್ಟೆ ಮೇಲೆ, ಉಸಿರು ಬಿಡ್ತಾ ಸಡಿಲಿಸು. ಡೀಪ್ ಇನ್ಹಲೇಷನ್ ಕಂಪ್ಲೀಟ್ ಎಕ್ಸಲೇಷನ್. ಉಸಿರು ತಗೊಳ್ಳೋದು, ಉಸಿರನ್ನು ಹೊರಗೆ ಬಿಡೋದು. ಒಂದೆರಡು ದಿನದ ಅಭ್ಯಾಸದ ನಂತರ ಹೊಟ್ಟೆಯ ಚಲನೆ ರೂಢಿಯಾದ ಮೇಲೆ ಕೈಯನ್ನು ಹೊಟ್ಟೆಯ ಮೇಲೆ ಇಡಬೇಕಾಗಿಲ್ಲ, ನೆಲದ ಮೇಲೆ ಇಟ್ಟುಕೊಂಡು ಅದೇ ರೀತಿ ಅಭ್ಯಾಸವನ್ನು ಮುಂದುವರಿಸುವುದು. ಉಸಿರು ತಗೊಳ್ತಾ ಹೊಟ್ಟೆಯ ಭಾಗ ಮೇಲಕ್ಕೆತ್ತುವುದು, ಉಸಿರು ಬಿಡ್ತಾ ಸಡಿಲ. ಉಸಿರು ತಗೊಳ್ಳುವಾಗ ಪೂರ್ಣ ಏಕಾಗ್ರತೆ, ಆರೋಗ್ಯ ಸುಧಾರಿಸ್ತಾ ಇದೆ,
ಮನಸ್ಸು ಶಾಂತಗೊಳ್ತಾ ಇದೆ ಎನ್ನುವ ಭಾವನೆಯನ್ನು ತಂದುಕೊಳ್ಳೋಣ. ಸುರವಿಡ್ತಾ ನನ್ನೊಳಗಿನೆಲ್ಲ ಗಲಿಬಿಲಿ ಗೊಂದಲ ಗಡಿಬಿಡಿ ಚಿಂತೆ ದುಃಖ ದೂರವಾಗುತ್ತಿದೆ. ಉಸಿರು ತಗೊಳ್ಳೋದು ಹೊಸತನ ಚೈತನ್ಯ ಆತ್ಮವಿಶ್ವಾಸ ಏಕಾಗ್ರತೆ ಹೆಚ್ಚುತ್ತಿದೆ. ಉಸಿರು ಬಿಡ್ತಾ ಅನಾಸಕ್ತಿ ಸಿಟ್ಟು ಕ್ರೋಧ ದ್ವೇಷ ದೂರವಾಗುತ್ತಿದೆ. ಪ್ರತಿ ಉಸಿರಾಟದೊಂದಿಗೆ ಹೊಸ ಭಾವನೆಯನ್ನೊಳಗೆ ತುಂಬಿಸಿಕೊಳ್ಳುವುದು ದುಷ್ಟತನ ದುಷ್ಟ ಯೋಚನೆಗಳನ್ನು ಹೊರಸಾಗಿಸುವುದು. ದೀರ್ಘ ಉಸಿರು ತಗೊಳ್ಳೋದು, ಪೂರ್ತಿ ಉಸಿರನ್ನು ಹೊರಗೆ ಬಿಡೋದು, 10 ಬಾರಿ ಅಥವಾ 20 ಬಾರಿವರೆಗೂ ಇದೇ ರೀತಿ ದೀರ್ಘ ಉಸಿರಾಟದೊಂದಿಗೆ ಭಾವನೆಯೊಂದಿಗೆ ಹೊಸ ಹೊಸ ಯೋಚನೆಗಳೊಂದಿಗೆ ಉಸಿರಾಟದ ಅಭ್ಯಾಸ. ಮನಸ್ಸು ಶಾಂತಗೊಳ್ಳುವುದನ್ನು ಗಮನಿಸಿ ದೇಹದಲ್ಲಿ ಹಗುರತೆ ಒತ್ತಡ ನಿವಾರಣೆ ಯೋಚನಾರಹಿತ ಸಿದಿ ಮನಸ್ಸು ಹಗುರಗೊಳ್ಳುವುದು ವಿಶ್ರಾಂತಿಯ ಅನುಭವ ಹಗುರತೆಯ ಅನುಭವ ಶಾಂತತೆಯ ಅನುಭವ ಗಮನಿಸುವುದು. ಕೊನೆಯಲ್ಲಿ ಅಕಾರ ಉಕಾರ ಮಕಾರ ಓಂಕಾರದೊಂದಿಗೆ ಮತ್ತಷ್ಟು ಏಕಾಗ್ರತೆ ಶಾಂತತೆ ಆನಂದವನ್ನು ಅನುಭವಿಸುವುದು. ಒಂದೊಂದು ಬಾರಿ ಅ ಉ ಮ ಓಂಕಾರದ ಉಚ್ಚಾರ ಉಸಿರು ತಗೊಳ್ಳೋಣ. ಆ ಮತ್ತೊಮ್ಮೆ ಉಸಿರು ತಗೊಳ್ಳಿ ಉಕಾರ ಮತ್ತೊಂದು ಬಾರಿ ಮಕಾರ ತುಟಿಗಳು ಇಲ್ಲಿ ಮುಚ್ಚಿಕೊಂಡಿರಬೇಕು ಉಸಿರು ತಗೊಳ್ಳಿ ಮೂಗಲ್ಲೇ ಕಾಲಿನಿಂದ ತಲೆಯವರೆಗೆ ವಿಶೇಷ ಕಂಪನದಿಂದ ಮತ್ತಷ್ಟು ಆಳ ವಿಶ್ರಾಂತಿಯನ್ನು ಅನುಭವಿಸಿದ ಮೇಲೆ ಒಂದು ಬಾರಿ ಓಂಕಾರ ಉಸಿರು ತಗೊಳ್ಳೋಣ. ಓಂ ಇದೇ ಪ್ರಶಾಂತತೆಯನ್ನು ಉಳಿಸಿಕೊಂಡೇ ಯಾನಕ್ಕೆ ಹಾಗೆ ಕಾಲುಗಳನ್ನು ಸಮೀಪ ತನ್ನಿ, ಕೈಗಳು ಸಮೀಪ, ಬಲಗೈ ನೆಲದ ಮೇಲೆ ಸವರುತ್ತ ಆಮೇಲೆ ಎಡಗಾಲನ್ನು ಮುಡಿಸಿಕೊಳ್ಳೋದು, ನಿಧಾನಕ್ಕೆ ಬಲಭಾಗಕ್ಕೆ ಹೊರಳಿ ಮಲ್ಕೊಳ್ಳೋದು. ಅದೇ ಸ್ಥಿತಿಯಲ್ಲಿ ಕೆಲವು ಕ್ಷಣಗಳು ಇದ್ದು ಎರಡೂ ಕೈಗಳನ್ನು ನೆಲಕ್ಕೆ ಊರುವುದು, ಹಾಗೆ ಎದ್ದು ಕೂತ್ಕೊಳ್ಳೋದು, ಎರಡು ಕೈಗಳನ್ನು ಘರ್ಷಣೆ ಕೊಟ್ಟು ಮುಖದ ಮೇಲೆ ಸ್ಪರ್ಶ ಅದಕ್ಕೆ ಅಭ್ಯಾಸದಿಂದ ಹೊರಗೆ. ಸೊ ಇದಿಷ್ಟು ಉಸಿರಾಟದ ಅಭ್ಯಾಸ. ಶವಾಸನ ಸ್ಥಿತಿಯಲ್ಲಿ ನೀವು ದಿನದಲ್ಲಿ ಬೆಳಿಗ್ಗೆ ಸಂಜೆ ಇಟ್ಕೊಳ್ಬೋದು. ತುಂಬ ಆಯಾಸ ಆದಾಗ ಈ ಅಭ್ಯಾಸದ ಮೂಲಕ ವಿಶ್ರಾಂತಿಯನ್ನು ಪಡಿಬೋದು. ಕಚೇರಿಯಲ್ಲೂ ಕೂಡ ಅವಕಾಶ ಇದ್ದರೆ ಮಧ್ಯೆ ಮಧ್ಯೆ ತೀವ್ರವಾದ ಒತ್ತಡದ ಕೆಲಸದ ನಂತರ ರೆಸ್ಟ್ ರೂಮಲ್ಲಿ ಅವಕಾಶ ಇದ್ದಂತೆ ಈ ಶವಾಸನ ಸ್ಥಿತಿ ಅಭ್ಯಾಸ ಅಥವಾ ಕುರ್ಚಿಯಲ್ಲೇ ಕೂತ್ಕೊಂಡು ಈ ವಿಶ್ರಾಂತಿ ಅಭ್ಯಾಸವನ್ನು ಪಡಿಬೋದು. ಈ ಅಭ್ಯಾಸದ ಮೂಲಕ ನಮ್ಮ ಜೀವನವನ್ನು ಇನ್ನಷ್ಟು ಸುಗಮಗೊಳಿಸಿಕೊಳ್ಳೋಣ ಅಂತ ಹೇಳ್ತಾ ಎಲ್ಲರಿಗೂ
ನಮಸ್ಕಾರಗಳು. ಎಸ್ ಎಚ್ ಆರ್ ಎಫ್ ಯೂಟ್ಯೂಬ್ ಚಾನೆಲ್ನ ಎಲ್ಲ ಉಪನ್ಯಾಸ ಮಾಲಿಕೆಗಳನ್ನು ಅದರ ಜೊತೆಗೆ ಯೋಗದ ಎಲ್ಲ ವಿಧಿವಿಧಾನದ ಯೂಟ್ಯೂಬ್ ಚಾನೆಲ್ನ ಅನುಭವಿಸಿ ಹಲವರಿಗೆ ಅದನ್ನು ಹಂಚುವುದು, ಶೇರ್ ಮಾಡಿ, ನೀವು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ. ಥ್ಯಾಂಕ್ ಯು ಆಲ್.